ಹಾಯ್ ಹಲೋ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಶುಭ ಸುದ್ದಿ ಕನ್ನಡ ಲಾಗ್. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತೊಂದು ಫ್ರಿಡ್ಜ್ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತು ಫ್ರಿಡ್ಜ್ ಒಳಗಡೆ ಹೇಗೆ ಡೆಕೋರೇಟ್ ಮಾಡೋದು, ಮತ್ತು ಅದಕ್ಕೆ ಫ್ರಿಡ್ಜ್ಗೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ಜೋಡಿಸೋದಕ್ಕೆ ನಾನು ಆನ್ಲೈನಿಂದ ಸ್ವಲ್ಪ ಐಟಮ್ಸ್ನ ತರಿಸಿದ್ದೀನಿ. ಅದು ಯಾವ್ಯಾವುದು ಅಂತಲೂ ಹೇಳ್ತೀನಿ. ಮತ್ತು ಈಸಿಯಾಗಿ ಕ್ಲೀನ್ ಮಾಡೋದು ಹೇಗೆ ಅಂತಲೂ ನಾನು ತೋರಿಸ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ವಲ್ಪ ಟಿಪ್ಸ್ನು ಕೊಡ್ತೀನಿ, ಸ್ವಲ್ಪ ಇನ್ಫಾರ್ಮೇಷನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಅಂತ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಗೊತ್ತಲ್ವಾ? ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನಿವಾಗ ಇನ್ಸೈಡು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದು ಲಿಕ್ವಿಡ್ನ ರೆಡಿ ಮಾಡ್ಕೊತೀನಿ. ನಾನು ಕೆಮಿಕಲ್ ಇರೋ ಅಂಥದ್ದು ಯಾವುದೂ ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್. ಸೊ ಯಾಕಪ್ಪ ಅಂದರೆ ನಾವು ಫುಡ್ ಐಟಮ್ಸು, ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಎಲ್ಲ ಇಡ್ತಾ ಇರ್ತೀವಿ. ಸೊ ಆವಾಗ ಅದು ಕೆಮಿಕಲ್ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ನ್ಯಾಚುರಲ್ ಆಗಿರೋ ಒಂದು ಲಿಕ್ವಿಡ್ನ ರೆಡಿ ಮಾಡ್ಕೊತೀನಿ. ಅದರಿಂದಲೇ ನಾನು ಇನ್ಸೈಡು ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊತೀನಿ. ಅದು ಹೇಗಿರುತ್ತೆ, ಆ ಲಿಕ್ವಿಡ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತಲೂ ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಮೊದಲಿಗೆ ಒಂದು ಲಿಕ್ವಿಡ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ 1 ಟೀ ಸ್ಪೂನು ಇಲ್ಲಿ ಸೋಡಾನ ಹಾಕೋತಾ ಇದ್ದೀನಿ, ಬೇಕಿಂಗ್ ಸೋಡಾ. ಆಮೇಲೆ ಹಾಫ್ ಲೆಮನ್ನ ತೊಗೊಂಡಿದ್ದೀನಿ. ಇದು ಹಾಫ್ ಲೆಮನ್ ಹಾಕೋತಾ ಇದ್ದೀನಿ ಇದಕ್ಕೆ. ಇದು ನಾನು ಮನೇಲೇ ರೆಡಿ ಮಾಡ್ಕೊಳ್ಳೋದು. ಫ್ರಿಡ್ಜ್ನ ನಾನು ಯಾವಾಗಲೂ ಕ್ಲೀನ್ ಮಾಡೋದು ಈ ಥರ ಹೋಮ್ ಮೇಡ್ ಇದರಿಂದನೇ, ಲಿಕ್ವಿಡಿಂದನೇ ನಾನು ಕ್ಲೀನ್ ಮಾಡೋದು. ನಾನು ಬೇರೆ ಎಲ್ಲ ಯಾವುದೂ ಕೆಮಿಕಲ್ಸ್ ಎಲ್ಲ ನಾನು ಯೂಸ್ ಮಾಡೋದೇ ಇಲ್ಲ. ನೆಕ್ಸ್ಟ್ ಬಂದು ಸ್ವಲ್ಪ ವಿನಿಗರ್ನ ಹಾಕೊಳ್ಳೋಣ, ಸ್ವಲ್ಪ ವಿನಿಗರು. ಆಮೇಲೆ ನೆಕ್ಸ್ಟು ಇದು ಪಾತ್ರೆ ತೊಳೆಯೋದಕ್ಕೆ ಡಿಶ್ ವಾಷರ್ ಯೂಸ್ ಮಾಡ್ತೀರಲ್ವ, ಸೊ ಅದು ಲಿಕ್ವಿಡ್ ಯಾವ್ದಾದ್ರು ಆಯಿತು, ಒಂದು ಹಾಫ್ ಸ್ಪೂನಷ್ಟು ಹಾಕೊಳ್ಳೋಣ. ಆಮೇಲೆ ಇದಕ್ಕೆ ಬಿಸಿ ನೀರು, ಇಷ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ ನಾನು ಫಸ್ಟು. ಇವಾಗ ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕೊಳ್ಳೋಣ. ತುಂಬ ಬಿಸಿ ಏನು ಬೇಡ, ಸ್ವಲ್ಪ ಬಿಸಿ ಇದ್ದರೆ ಸಾಕು. ಇಷ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ಲೆಮೆನ್ನು, ಸೋಡಾ ಪುಡಿ ಮತ್ತು ವಿನಿಗರು, ಒಂಚೂರು ವಿಮ್ ಜೆಲ್ಲು, ಬಿಸಿ ನೀರು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಕಾಟನ್ ಬಟ್ಟೆ ತೊಗೊಳ್ತೀನಿ. ಸೊ ಈ ಕಾಟನ್ ಬಟ್ಟೆಯಿಂದ ಫ್ರಿಡ್ಜ್ ಇನ್ಸೈಡು ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಈ ಥರ ಈ ಲಿಕ್ವಿಡ್ನ ಆವಾಗಲೇ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕೆ ಈ ಥರ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಇದನ್ನು ಡಿಪ್ ಮಾಡಿ ಚೆನ್ನಾಗಿ ಸ್ಕ್ವೀಸ್ ಮಾಡಿಕೊಂಡು ನಾನು ಫ್ರಿಡ್ಜ್ ಇನ್ಸೈಡು ಕ್ಲೀನ್ ಮಾಡ್ಕೊತೀನಿ. ಸೊ ಈಗ ಮಾಡೋದ್ರಿಂದ ಯಾವುದೇ ರೀತಿಯ ಕೆಮಿಕಲ್ ರಿಯಾಕ್ಷನ್ಸು ಆಗೋಲ್ಲ. ಯಾಕೆಂದರೆ ಇದೆಲ್ಲ ನ್ಯಾಚುರಲ್ ಲಿಕ್ವಿಡ್ನ ನಾನೇ ರೆಡಿ ಮಾಡ್ಕೊಂಡಿರೋದು. ಸೊ ಈ ಥರ ಕ್ಲೀನ್ ಮಾಡ್ಕೊತೀನಿ ಇನ್ಸೈಡು. ಆಮೇಲೆ ನಾನು ಇನ್ಸೈಡು ನೀವು ನೋಡ್ಬೋದು, ಈ ಥರ ಪ್ಯಾಡ್ನ ಹಾಕ್ಕೊಂಡಿದ್ದೀನಿ ಗ್ಲಾಸ್ ಮೇಲೆ. ಈ ಥರ ಪ್ಯಾಡು ಸೊ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಪ್ಯಾಡ್ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ನಾವು ಪಾತ್ರೆಯಲ್ಲಿ ಏನಾದರೂ ಫುಡ್ ಐಟಮ್ಮು ಯಾವ್ದಾದ್ರು ಇಟ್ಟು ತಗೊಳ್ಳುವಾಗ ಇಡುವಾಗ ಹಿಂದೆ ಮುಂದೆ ಸ್ಕ್ರ್ಯಾಚಸ್ ಆಗುತ್ತೆ. ಸೊ ಅದಾಗದೇ ಇರಲಿ ಅಂತ ಈ ಥರ ಪ್ಯಾಡ್ನ ಯೂಸ್ ಮಾಡ್ತೀನಿ. ಈ ಪ್ಯಾಡ್ ಯೂಸ್ ಮಾಡೋದ್ರಿಂದ ಅಕಸ್ಮಾತ್ ಏನಾದರೂ ಚೆಲ್ಲಿದ್ರೆ ಇದ್ರ ಮೇಲೇ ಚೆಲ್ಲಿರುತ್ತೆ, ನಾವು ಆಮೇಲೆ ತೊಗೊಂಡು ಇದನ್ನು ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡಿ ಹಾಕೋಬೋದು. ಸೊ ಇದನ್ನು ನಾನು ಮೀಶೋಯಿಂದನೇ ತೊಗೊಂಡಿದ್ದು. ಇದ್ರದ್ದು ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದು ಮೋಸ್ಟ್ಲಿ 6 ಪೀಸ್ ಏನೋ ಬಂದಿತ್ತು ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಇದೊಂಥರ ಫ್ಲೆಕ್ಸಿಬಲ್ಲು, ನೀಟಾಗಿರುತ್ತೆ. ಸೊ ನಾವು ಯಾವುದೇ ಸ್ಕ್ರ್ಯಾಚಸ್ಸೂ ಆಗೋಕ್ಕೆ ಚಾನ್ಸ್ ಇಲ್ಲ. ಸೊ ಈ ಥರ ಜೋಡಿಸ್ಕೊತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಲಿಕ್ವಿಡಿಗೆ ನಾನು ಲೆಮನ್ ಹಾಕಿರೋದ್ರಿಂದ ಒಂಥರ ಅರೋಮಾ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಫ್ರೆಂಡ್ಸ್. ತುಂಬಾ ಏನಾದರೂ ಬ್ಯಾಡ್ ಸ್ಮೆಲ್ ಇದ್ದರೆ, ಫ್ರಿಡ್ಜ್ ಒಳಗಡೆ ಏನಾದರೂ ಬ್ಯಾಡ್ ಸ್ಮೆಲ್ ಇದ್ದರೆ ಇದರಿಂದ ಕ್ಲೀನ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡಿ. ಆವಾಗ 5 ನಿಮಿಷ ಬಿಟ್ಟು ಆಮೇಲೆ ನಾವು ಇದನ್ನೆಲ್ಲ ಜೋಡಿಸ್ಕೊಂಡ್ರೆ ಚೆನ್ನಾಗಿ ಅದು ಒಂಥರ ಸ್ಮೆಲ್ ಅರೋಮಾ ಚೆನ್ನಾಗಿ ಬರುತ್ತೆ. ನಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಆಗಲ್ಲ. ಸೊ ನಾನು ಈ ಟಿಪ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಒರೆಸಿದ್ದೆಲ್ಲ ಆಯಿತು, 5 ಮಿನಿಟ್ಸ್ ಆಯಿತು ಎಲ್ಲ ನೀಟಾಗಿ ಒರೆಸಿದ್ದು. ನಾನು ಈ ಥರ ಬಾಕ್ಸ್ನ ಪರ್ಚೇಸ್ ಮಾಡಿದ್ದೀನಿ ವೆಜಿಟೇಬಲ್ ಹಾಕಿಡೋದಕ್ಕೆ ಅಂತ. ಇದು ಅಷ್ಟೇ ಮೀಶೋದಲ್ಲಿ ತೊಗೊಂಡಿದ್ದು.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ನಾನು ಎಲ್ಲ ಥರ ಇದು 4 ಬಾಕ್ಸ್ ತೊಗೊಂಡಿದ್ದೀನಿ. ವೆಜಿಟೇಬಲ್ನ ಆರ್ಗನೈಸ್ ಮಾಡಿರ್ತೀನಿ. ಆಮೇಲೆ ಇದು ಇನ್ಸೈಡಲ್ಲಿ ಈ ಥರ ಒಂದು ಇದನ್ನ ಕೊಟ್ಟಿದ್ದಾರೆ. ಅಕಸ್ಮಾತ್ ನೀರೇನಾದ್ರು ಇದ್ರೆ ಇದ್ರ ಕೆಳಗಡೆ ಇರುತ್ತೆ, ನಾವು ಆರಾಮಾಗಿ ವೆಜಿಟೇಬಲ್ನ ಈ ಥರ ಸ್ಟೋರ್ ಮಾಡ್ಬೋದು. ಸೊ ಈ ಥರ ಇದೆ ಬಾಕ್ಸು, ಈ ಥರ ಲೆಂತಿಯಾಗಿ. ಕ್ವಾಲಿಟಿ ವೈಸೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಏನಾದ್ರು ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಥರ 4 ಬಾಕ್ಸ್ನ ನಾನು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ವೆಜಿಟೇಬಲ್ಸು ಮತ್ತು ಕರಿ ಲೀವ್ಸು ಎಲ್ಲ ಹಾಕಿಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದನ್ನು ಈ ಥರ ನಾನು ಜೋಡಿಸ್ಕೊತೀನಿ. ಸೊ ಈ ಥರ ಇದೆ. 4 ಬಾಕ್ಸ್ ತೊಗೊಂಡಿದ್ದೀನಿ. ಇನ್ನೂ ಒಂದು 4 ಆರ್ಡ್ರ್ ಹಾಕಿದ್ದೀನಿ, ತೊಗೋಬೇಕು. ತುಂಬ ಚೆನ್ನಾಗಿದೆ, ಚೆನ್ನಾಗೂ ಕಾಣಿಸುತ್ತೆ. ನಿಮಗೆ ತೋರಿಸ್ತೀನಿ ಹತ್ರ. ನೋಡಿ ಈ ಥರ ಜೋಡಿಸಿದ್ರೆ ನೀಟಾಗಿ ಟ್ರಾನ್ಸ್ಪರೆಂಟ್ ಆಗಿದೆ. ನಮ್ಗೆ ಒಳಗಡೆ ಏನಿದೆ ಅಂತಲೂ ಕಾಣಿಸುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಓಕೆ ಅನ್ನಿಸ್ತು, ಏನಂತ ಮೋಸ ಇಲ್ಲ. ಮೀಶೋದಲ್ಲಿ ತೊಗೊಂಡಿದ್ದು, ಕ್ವಾಲಿಟಿನೂ ಅಷ್ಟೇ ಬೆಸ್ಟ್ ಅನಿಸುತ್ತೆ. ಚೆನ್ನಾಗಿದೆ. ಈ ಥರದ್ದು ನಾನು 4 ತೊಗೊಂಡಿದ್ದೀನಿ, ಇನ್ನೂ 4 ಆರ್ಡ್ರು ಹಾಕಿದ್ದೀನಿ, ಬರಬೇಕು. ಸೊ ಈ ಥರ ಇದೆ, ತುಂಬ ಚೆನ್ನಾಗಿದೆ. ನನ್ನ ಫ್ರಿಜ್ಜಲ್ಲಿ ಈ ಥರ ನಾನು ಆರ್ಗನೈಸ್ ಮಾಡ್ತೀನಿ ಫ್ರೆಂಡ್ಸ್. ನಂದು ಡಬಲ್ ಡೋರು ಬಿಗ್ ಸೈಜ್ ಫ್ರಿಜ್ ಆಗಿರೋದ್ರಿಂದ ಸೊ ಈ ಥರ ನಾನು ಫ್ರೂಟ್ಸು, ವೆಜಿಟೇಬಲ್ಸು ಮತ್ತು ಏನಾದ್ರು ಫುಡ್ ಐಟಮ್ ಮಿಕ್ಕಿದ್ರೆ ಅದನ್ನು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಈ ಥರ ಸ್ಟೋರ್ ಮಾಡ್ತೀನಿ. ಇದಕ್ಕೊಂದು ಮತ್ತು ಮೊಸರು ಹಾಲು ಏನಾರು ತೊಗೊಂಬಂದರೆ ಅದನ್ನ ಈ ಥರ ಒಂದು ಬುಟ್ಟಿನಲ್ಲಿ ಹಾಕಿ ಈ ಥರ ಇಟ್ಕೊಳ್ತೀನಿ. ಆಮೇಲೆ ಇಲ್ಲಿ ನೋಡ್ಬೋದು ನೆಕ್ಸ್ಟ್ ಡೋರಲ್ಲಿ ಎಗ್ಗು, ಆಮೇಲೆ ಇದೆಲ್ಲ ಸಾಸು, ಆಮೇಲೆ ಇಲ್ಲೇ ಸ್ಪೈಸಿ ಐಟಮ್ಸ್ ಎಲ್ಲ ಇಲ್ಲಿ ಸ್ಟೋರ್ ಮಾಡ್ತೀನಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ, ಆಮೇಲೆ ನಾನಿಲ್ಲಿ ಲೆಫ್ಟ್ ಸೈಡ್ ಬಂದರೆ ಸೊ ಈ ಥರ ಇಟ್ಟಿದ್ದೀನಿ. ಇವಾಗ ನಾನು ಏನಪ್ಪ ಮಾಡ್ತೀನಿ, ಈ ಥರ ಕಾಳುಗಳು ಆಲ್ಮೋಸ್ಟ್ ಎಲ್ಲರೂ ಕಾಳುಗಳ್ನ ಫ್ರಿಜ್ಜಲ್ಲೇ ಇವಾಗ ಇಡೋದು. ಯಾಕೆಂದರೆ ಆಚೆ ಇಟ್ಟರೆ ಬೇಗ ಹುಳ ಆಗುತ್ತೆ ಅಂತ ಈ ಥರ ಜೋಡಿಸಿದ್ದಾರೆ. ದೊಡ್ಡ ಫ್ರಿಜ್ ಆದರೆ ಆರಾಮಾಗಿ ಇಟ್ಕೋಬೋದು. ಆದರೆ ಚಿಕ್ಕ ಚಿಕ್ಕ ಫ್ರಿಜ್ಗಳೆಲ್ಲ ಇದ್ದಾಗ ಜೋಡಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಟಿಪ್ನ ಹೇಳ್ತಾ ಇದ್ದೀನಿ. ಸೊ ಏನಪ್ಪ ಅದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು 4 ಬಾಕ್ಸ್ ಇಟ್ಟರೆ ಫುಲ್ಲು ಫಿಲ್ ಆಗಿರುತ್ತೆ. ಅವಾಗ ಬೇರೆದೆಲ್ಲ ಇಡೋದಕ್ಕೆ ಜಾಗನೇ ಸಾಕಾಗಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡ್ಬೋದು ಅಂತ ಒಂದು ಟಿಪ್ನ ಹೇಳ್ತಾ ಇದ್ದೀನಿ. ವಾಟರ್ ಬಾಟಲ್, ಆಲ್ಮೋಸ್ಟ್ ಎಲ್ಲ ಮದುವೆ ಫಂಕ್ಷನ್ಗಳಲ್ಲೂ ವಾಟರ್ ಬಾಟ್ಲು ಕೊಟ್ಟೇ ಕೊಡ್ತಾರೆ. ನಾವು ಅಲ್ಲೇ ನೀರು ಕುಡಿದು ಬಿಸಾಕಿ ಬರ್ತೀವಿ. ಬಟ್ ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಸೊ ಇದರಿಂದ ಬೆನಿಫಿಟ್ ಅಂತೂ ತುಂಬಾ ಇದೆ. ಏನಪ್ಪ ಅಂದರೆ ಇದಕ್ಕೆ ನಾನು ಕಾಳುಗಳನ್ನೆಲ್ಲ ಇದಕ್ಕೆ ಸ್ಟೋರ್ ಮಾಡ್ತೀನಿ. ನಾನು ಒಂದೇ ಥರ 1/2 ಲೀಟರ್ದು ಒಂದೇ ಥರ ಬಾಟಲ್ಗಳನ್ನ ತೊಗೊಂಡಿದ್ದೀನಿ. ಜೋಡಿಸಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಬಾಟಲ್ಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಇದಕ್ಕೆ ಫಿಲ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದೊಂದೇ ಕಾಳುಗಳನ್ನ ಹಾಕೋಕ್ಕೆ ತುಂಬ ಕಷ್ಟ ಅಂದರೆ ಅದಕ್ಕೂ ಒಂದು ಟಿಪ್ನ ರೆಡಿ ಮಾಡಿದ್ದೀನಿ. ಅದು ಯಾವ ಥರ ಅಂತ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್. ಈ ಥರ 2 ಕ್ಯಾಪ್ನ ತೊಗೊಳ್ಳಿ. ಈ ಕ್ಯಾಪ್ ತೊಗೊಂಡು ಫೆವಿ ಬಾಂಡು ಇಲ್ಲ ಫೆವಿಕ್ವಿಕ್ ಏನಾದ್ರು ಇದ್ದರೆ ಸೊ ಅದರಿಂದ ಈ ಥರ ಮೊದಲು ಅಂಟಿಸ್ಕೊಂಬಿಡಿ. ಈ ಥರ ಫಸ್ಟು ಅಂಟಿಸ್ಕೊಂಡು ಆಮೇಲೆ ಒಂದು ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಥರ ಸೆಂಟ್ರಲ್ಲಿ ಹೋಲ್ ಮಾಡ್ಕೊಳ್ಳೋಣ. ಸೊ ಈ ಥರ ರೌಂಡ್ ಶೇಪಲ್ಲಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಕೈಗೆ ಎಲ್ಲ ಸುಟ್ಕೊಳಕ್ಕೆ ಹೋಗ್ಬೇಡಿ. ಇದೇನಕ್ಕೆ ಅಂತ ಹೇಳ್ತೀನಿ ನಾನು. ಮೊದಲು ಈ ಥರ ಒಂದು ಸ್ಟೀಲ್ದು ಇಲ್ಲ ಒಂದು ಕಡ್ಡಿ ಏನಾದ್ರು ಸ್ಟಿಕ್ ಸಿಕ್ಕರೆ ತೊಗೊಳ್ಳಿ. ಸೊ ಕ್ಲೀನ್ ಮಾಡ್ಕೊಳ್ಳೋಣ ಬಾಟಲ್ನ, ಒಂಚೂರು ನೀರು ಇರಬಾರ್ದು. ಸೊ ಈ ಥರ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಸೊ ಈ ಥರ ಒಂದು ರಬ್ಬರ್ ಬ್ಯಾಂಡ್ನ ಹಾಕ್ಕೊಳ್ಳಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಸೊ ಈ ಥರ ಮಾಡಿಕೊಂಡು ಫಸ್ಟು ಒಂದು ಬಾಟಲ್ ತೊಗೊಳ್ಳಿ. ನೀರೇನು ಇರಬಾರ್ದು, ನೀರಿದ್ದರೆ ಬೇಗ ಕಾಳುಗಳೆಲ್ಲ ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಬಾಟಲ್ನ ಕ್ಲೀನ್ ಮಾಡ್ಕೊಂಬರೋಣ. ಈ ಥರ ರೊಟೇಟ್ ಮಾಡಿ ತಗೊಳ್ಳಿ ಫ್ರೆಂಡ್ಸ್. ಈ ಥರ ನೀಟಾಗಿ ಕ್ಲೀನ್ ಆದಮೇಲೆ ಈ ಥರನೇ ತಗೊಳ್ಳಿ, ಹೊರಗಡೆ ರೊಟೇಟ್ ಮಾಡಿದ್ರೆ ಆರಾಮಾಗಿ ಬರುತ್ತೆ. ಈ ಥರ ಒಂದು ಖಾಲಿ ಬಾಟಲ್ ತೊಗೊಂಡು ಆ ಲೈನ್ಸ್ ಕಾಣ್ತಾ ಇದೆಯಲ್ಲ, ಸೊ ಆ ಮೊದಲನೇ ಲೈನಿಗೆ ಅದನ್ನು ಕಟ್ ಮಾಡ್ಕೊಳ್ಳೋಣ ಇವಾಗ.
ಸೊ ಇದನ್ನು ನೀಟಾಗಿ ಚಾಕುಯಿಂದನೇ ಕಟ್ ಮಾಡಿಕೊಂಡು ಸಪ್ರೇಟ್ ಮಾಡ್ಕೊಳ್ಳಿ ಅದನ್ನು. ಆಮೇಲೆ ಆವಾಗಲೇ ನಾನು ತೋರಿಸಿದ್ನಲ್ಲ 2 ಸೈಡು ಗಮ್ ಹಾಕಿರೋ ಹೋಲ್ ಮಾಡಿದ್ದೀವಲ್ವ, ಆ ಕ್ಯಾಪ್ನ ಥ್ರೆಡ್ ಮಾಡಿ ಯಾವ ಬಾಟಲಿಗೆ ಫಿಲ್ ಮಾಡ್ತೀರೋ ಅದನ್ನು ಒಂದು ಕಡೆ ಥ್ರೆಡ್ ಮಾಡ್ಕೊಳ್ಳಿ. ಸೊ ಈ ಥರ ಕ್ಯಾಪ್ನ ಹಾಕ್ಕೊಂಡು ಸೆಂಟ್ರಲ್ಲಿ ಹೋಲ್ ಇರುತ್ತಲ್ವ, ಸೊ ಇವಾಗ ಫಿಲ್ ಮಾಡ್ಕೊಳ್ಳಿ. ಈ ಥರ ನಿಧಾನವಾಗಿ ನಾವು ಯಾವ ಕಾಳುಗಳ್ನ ಬೇಕಾದ್ರೂ ಆರಾಮಾಗಿ ಫಿಲ್ ಮಾಡ್ಬೋದು. ಒಂದೊಂದೇ ಕಾಳುಗಳ್ನ ಹಾಕೋದಕ್ಕಿಂತ ಈ ಥರ ಒಂದು ಟ್ರಿಕ್ಕಿ ಐಡಿಯಾನ ಯೂಸ್ ಮಾಡ್ಬೋದು. ಸೊ ಈ ಥರ ಫಿಲ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ನಾನು ಇದನ್ನು ಐಡಿಯಾನ ಯೂಸ್ ಮಾಡಿದ್ದೀನಿ. ಸೊ ಈ ಥರ ಪ್ರೆಸ್ ಮಾಡಿ ಸ್ವಲ್ಪ ಇದು ಮಾಡ್ತಾ ಇರಬೇಕು, ಯಾಕೆಂದರೆ ಅದು ಏರ್ ಟೈಟ್ ಆಗ್ತಾಯಿದ್ರೆ ಆ ಥರ ಬರೋದಿಲ್ಲ ಕೆಳಗಡೆ. ಸೊ ಈ ಥರ ಮಾಡೋದ್ರಿಂದ ಈಸಿಯಾಗಿ ಕಾಳುಗಳ್ನ ಫಿಲ್ ಮಾಡ್ಬೋದು. ನಾವು ಯಾವುದೇ ಕಾಳುಗಳು ಬೇಕಾದರೂ ಫಿಲ್ ಮಾಡಿ ಕ್ಯಾಪ್ ಹಾಕಿ ಎತ್ತಿಡ್ಕೋಬೋದು. ಇದನ್ನು ಹೋಲ್ಡರ್ನ ನಮ್ಗೆ ಹುಷಾರಾಗಿ ಎತ್ತಿಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ನಮಗೆ ಬಾಟ್ಲಲ್ಲಿ ಜೋಡಿಸೋದ್ರಿಂದ ಸ್ಪೇಸೂ ಸಿಗುತ್ತೆ. ಮತ್ತು ಒಂದೇ ಥರ ಬಾಟ್ಲನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಚೆನ್ನಾಗೂ ಕಾಣಿಸುತ್ತೆ. ನಮಗೆ ಎಷ್ಟು ಯಾವ್ಯಾವ ಥರ ಕಾಳುಗಳು ಬೇಕೋ ಎಲ್ಲ ಕಾಳುಗಳ್ನು ನಾವು ಜೋಡಿಸ್ಕೋಬೋದು. ಸೊ ನಾನಿಲ್ಲಿ ಈ ಥರ ನಾವು ಮನೆ ಫಂಕ್ಷನ್ಗಳಿಗೆಲ್ಲ ಹೋದಾಗ ನೀರು ಕುಡಿದು ಅಲ್ಲೇ ಬಿಸಾಕ್ ಬರ್ತೀವಿ. ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ, ಇದೊಂದು ಐಡಿಯಾನ ಯೂಸ್ ಮಾಡಿ, ತುಂಬ ಯೂಸ್ಫುಲ್ ಅನ್ನಿಸ್ತು. ಸೊ ನಾನು ಅದಕ್ಕೋಸ್ಕರ ಕಲೆಕ್ಟ್ ಮಾಡಿ ಇದನ್ನು ತೊಗೊಂಬಂದಿದ್ದೀನಿ. ಇವಾಗ ಸದ್ಯಕ್ಕೆ ಒಂದು 6, 7, 8 ಬಾಟಲ್ನ ಕಲೆಕ್ಟ್ ಮಾಡಿ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಇದನ್ನು ಅಷ್ಟೇ ಕೆಳಗಡೆ ಇರೋದನ್ನು ಈ ಥರ ಬಾಟ್ಲಲ್ಲೇ ಹಾಕಿ ಜೋಡಿಸಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಡಿಸೈನಾಗೂ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ದುಡ್ಡು ಖರ್ಚಿಲ್ದಲೇ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಈ ಟ್ರಿಕ್ನ ಯೂಸ್ ಮಾಡ್ತೀನಿ. ಸೊ ಈ ಎಗ್ ಕಂಟೈನರು ಫ್ರಿಜ್ಜಲ್ಲೇ ಇರುತ್ತೆ. ಸೊ ಈ ಥರ ಎಗ್ ಕಂಟೈನರ್ಗೆ ಡೈರೆಕ್ಟಾಗಿ ಮೊಟ್ಟೆ ಜೋಡಿಸೋದ್ರಿಂದ ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ನೀವು ನೋಡ್ಬೋದು, ಬಬಲ್ ರ್ಯಾಪ್ನ ಕೊಟ್ಟಿರ್ತಾರೆ. ನಾವು ಆನ್ಲೈನಲ್ಲಿ ಏನಾದ್ರು ಪರ್ಚೇಸ್ ಮಾಡಿದಾಗ ಈ ಥರ ಬಬಲ್ ರ್ಯಾಪ್ನ ಕೊಟ್ಟಿರ್ತಾರೆ. ಅದನ್ನು ನಾವು ಆರಾಮಾಗಿ ಬಿಸಾಕ್ಬಿಡ್ತೀವಿ. ಸೊ ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಇದರಲ್ಲಿ ಈ ಥರ ಎಗ್ನ ಜೋಡಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದು ಕ್ರ್ಯಾಕ್ ಆಗೋದಿಲ್ಲ ಎಗ್ಗು. ಈ ಥರ ರ್ಯಾಪ್ ಮೇಲೆ ನೀಟಾಗಿ ಜೋಡಿಸ್ಕೊಂಡ್ರೆ ಕ್ರ್ಯಾಕ್ ಆಗೋದಿಲ್ಲ. ಇದೊಂದು ಟಿಪ್ನ ಯೂಸ್ ಮಾಡಿ. ಬಿಸಾಕೋದು ಬದಲು ಇದನ್ನು ಯೂಸ್ ಮಾಡೋದು ಒಳ್ಳೆಯದಲ್ವಾ ಫ್ರೆಂಡ್ಸ್? ಸೊ ಅದಕ್ಕೆ ಇದೊಂದು ಟ್ರಿಕ್ನ ಯೂಸ್ ಮಾಡ್ತೀನಿ. ನಾನು ಯಾವುದೇ ವಸ್ತುಗಳನ್ನು ವೇಸ್ಟ್ ಆಗೋಕ್ಕೆ ಬಿಡೋದಿಲ್ಲ. ಸೊ ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಇದನ್ನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಹೇಗೆ ಕ್ರ್ಯಾಕು ಆಗೋದಿಲ್ಲ. ಆಮೇಲೆ ನೆಕ್ಸ್ಟು ನೋಡ್ಬೋದು, ಈ ಥರ ಇದು ನಾನು ಮೀಶೋದಿಂದನೇ ತರಿಸಿದ್ದು ಗೋಬಿ ಹೋಲ್ಡರು. ಅದಕ್ಕೆ ಮೇಲ್ಗಡೆ ಬೋರ್ಡ್ಸ್ನ ಕೊಟ್ಟಿದ್ದಾರೆ. ಸೊ ಈ ಥರ 2 ತರಿಸಿದ್ದೀನಿ. ಇದನ್ನು ನಾನು ಡಬಲ್ ಸೈಡ್ ಗಮ್ ಹಾಕಿ ಫ್ರಿಜ್ ಮೇಲೇ ಈ ಥರ ಸ್ಟಿಕ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಅಷ್ಟೇ, ಇದು ಮೋಸ್ಟ್ಲಿ 100 ರುಪೀಸ್ ಅನಿಸುತ್ತೆ ಎರಡಕ್ಕೆ. ನಾನು ಇದನ್ನು ತರಿಸಿದ್ದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ಹತ್ರದಿಂದ ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೇ ಎರಡೂ ಡೋರ್ ಮೇಲೆ ಈ ಥರ ಡೋರ್ನ ನಾವು ತೆಗೆದಾಗ ಅದೂ ಅಷ್ಟೇ ಹಿಂದೆ ಮುಂದೆ ಈ ಥರ ಕ್ಲೋಸ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಫ್ರೆಂಡ್ಸ್. ಇನ್ಸೈಡ್ ಆಯಿತು, ಔಟ್ಸೈಡ್ ಮಾತ್ರ ನಾನು ಕೋಲಿನಿಂದನೇ ಯಾವಾಗ್ಲೂ ಕ್ಲೀನ್ ಮಾಡೋದು. ಇನ್ಸೈಡು ನಾನು ಕೆಮಿಕಲ್ ಇರೋದನ್ನ ಯೂಸ್ ಮಾಡಲ್ಲ. ಸೊ ಔಟ್ಸೈಡ್ ಮಾತ್ರ ಕೋಲಿನ ಹಾಕಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ವೀಕ್ಲಿ ಒನ್ಸು ನಾನು ಈ ಥರ ಕ್ಲೀನ್ ಮಾಡ್ಕೊತೀನಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೇನೆ ಈಸಿ ಆಗುತ್ತೆ, ಆ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ವೀಕ್ಲಿ ಒನ್ಸು ಈ ಥರ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಆವಾಗಲೇ ನಾನು ತೋರಿಸ್ದಂಗೆ ಇನ್ಸೈಡ್ ಮಾತ್ರ ನಾನು ನ್ಯಾಚುರಲ್ ಆಗಿರೋ ಅಂಥದ್ದು ಲಿಕ್ವಿಡ್ನ ಯೂಸ್ ಮಾಡ್ತೀನಿ. ಸೊ ಈ ಥರ ಫ್ರೆಂಡ್ಸ್, ಈ ವಾಟರ್ ಬಾಟ್ಲ್ ಐಡಿಯಾ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ನೆಕ್ಸ್ಟು ಇನ್ನೂ ಸ್ವಲ್ಪ ವಾಟರ್ ಬಾಟ್ಲನ್ನ ಕಲೆಕ್ಟ್ ಮಾಡಿ ಇದಕ್ಕೂ ಜೋಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸೈಡೂ ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ನಮ್ಮದು ಡಬಲ್ ಡೋರ್ ಫ್ರಿಜ್ ಆಗಿರೋದ್ರಿಂದ ಸೊ ನಾನು ಎಲ್ಲದನ್ನು ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮನ್ನ ಮೀಟ್ ಆಗ್ತೀನಿ. ಅಲ್ಲಿ ತನಕ ನಮಸ್ಕಾರ. ಲವ್ ಯು ಆಲ್. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್.